ಇದನ್ನು ಚೇರನ್ನೆಲ್ಲ ಈಗ ಚೇರ್ ಇದೆಯಲ್ಲ ಇಲ್ಲಿ ಇದನ್ನು ಬೇರೆ ಬೇರೆ ಕಲರ್ ಆಗಿ ಮಾಡ್ತಾರೆ ಅವರು. ಅದರ ನಂತರ ಹುಡಿ ಮಾಡ್ತಾರೆ. ಅಲ್ಲಿ ಬ್ಲ್ಯಾಕ್ ಚೇರ್, ರೆಡ್ ಕಲರ್ ರೆಡ್ ಚೇರ್ ಡಿವೈಡ್ ಮಾಡಿ ನಂತರ ಅದನ್ನು ಹುಡಿ ಮಾಡಿ ಪ್ಯಾಕಿಂಗ್ ಮಾಡಿ ಕಳಿಸ್ತಾರೆ. ಅದೇ ऐसा शिफ्ट करके ऐसा दाना में बोरी में रखता है। इधर शिफ्ट करते हैं तो 2 मशीन में वो इधर कलर चेंज करते हैं। हाँ कलर अलग अलग ऐसे दाना बनाता है। ऐसे बनाते हैं।